ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ದುತಿನ ಫಸ್ಟ್ ಟೈಮ್ ನಾವು ಆಚೆ ಕರ್ಕೊಂಡು ಹೋಗಿದ್ವಿ. ಅವಳಿಗೂ ಮನೇಲಿದ್ದು ಬೋರ್ ಆಗ್ತಿತ್ತು ಅಂತ ಹೇಳಿ ಇಲ್ಲೇ ನಿಯರ್ ಇರೋ ಒಂದು ಪಾರ್ಕ್ಗೆ ಕರ್ಕೊಂಡು ಹೋಗಿದ್ವಿ. ಪಾರ್ಕ್ ತುಂಬಾ ಚೆನ್ನಾಗಿದೆ. ಅಲ್ಲಿ ತುಂಬ ಜನ ಬರ್ತಾರೆ ವಾಕ್ ಮಾಡೋದಕ್ಕೆ, ಮತ್ತು ವಯಸ್ಸಾದವರಿಗೆ ಎಕ್ಸಸೈಸ್ ಮಾಡೋದಕ್ಕೂ ಅಲ್ಲಿ ಜಾಗ ಇದೆ, ಮತ್ತು ಮಕ್ಕಳು ಆಟ ಆಡೋಕ್ಕೆ ಎಲ್ಲವೂ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಹೋದರೆ ಟೈಮ್ ತುಂಬ ಚೆನ್ನಾಗೇ ಸ್ಪೆಂಡ್ ಮಾಡ್ತಿತ್ತು. ವಿಡಿಯೋದಲ್ಲೂ ಸಹ ಮೆನ್ಷನ್ ಮಾಡಿದ್ದೀನಿ ಯಾವ ಪಾರ್ಕು ಅಂತ, ರಾಯಲ್ ಕೌಂಟಿ ಉದ್ಯಾನವನ ಅಂತ ಹೇಳಿ. ನೀವು ಸಹ ವಿಸಿಟ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಇಲ್ಲೇ ಬೇಡ. ದುತಿಗೆ ತುಂಬಾ ಖುಷಿ, ಒಂಥರ ಎಲ್ಲೋ ಹೊರಗಡೆ ಕರ್ಕೊಂಬಂದುಬಿಟ್ಟಿದ್ದಾರೆ ನನ್ನ ಅಂತ ಹೇಳಿ ಒಂಥರ ಎಕ್ಸೈಟ್ಮೆಂಟು ಅವಳಿಗೆ ನೋಡೋದಕ್ಕೆ ಎಲ್ಲ. ತುಂಬಾ ಖುಷಿ ಪಟ್ಲು ಅವಳು. ನೀವೇ ನೋಡ್ತಿದ್ದೀರಾ ಅನಿಸುತ್ತೆ ವಿಡಿಯೋದಲ್ಲಿ ಅವಳ ಎಕ್ಸೈಟ್ಮೆಂಟು, ಅವಳ ಖುಷಿನ ತುಂಬಾ ಎಕ್ಸ್ಪ್ರೆಸ್ ಮಾಡಿದ್ಲು, ಮತ್ತು ತುಂಬಾ ಆ್ಯಕ್ಟಿವ್ ಆಗಿದ್ಲು ಪಾರ್ಕ್ ಕರ್ಕೊಂಬಂದಾಗ. ಒಂಥರ ಖುಷಿ ಸಿಗುತ್ತೆ ಅವ್ರು ಆಟ ಆಡೋದ್ರಲ್ಲಿ. ದುತಿಗೆ ಅದು ನೋಡಿದಾಗ ತುಂಬಾ ಖುಷಿ ಪಡ್ತಾ ಇದ್ಲು. ಮತ್ತು ಅಲ್ಲಿ ಎಕ್ಸಸೈಸ್ ಮಾಡೋದು ಇತ್ತು, ಮತ್ತು ಅಲ್ಲೂ ಸಹ ಇವಳಿಗೂ ಸಹ ಅಲ್ಲಿ ಕೆಲವೊಂದು ಎಕ್ಸಸೈಸ್ ಮಾಡ್ಸೋಕ್ಕೆ ಟ್ರೈ ಮಾಡಿದ್ವಿ. ಅವಳಿಗೊಂಥರ ತುಂಬಾ ಖುಷಿ ಆಗ್ತಾನೇ ಇತ್ತು, ನೋಡಿದಾಗೆಲ್ಲ ಖುಷಿ ಪಡ್ತಾ ಇದ್ಲು.
ಫಸ್ಟ್ ಟೈಮ್ ವಾಯ್ಸ್ ಡಬ್ ಮಾಡ್ತಾ ಇದ್ದೀನಿ ಈ ವಿಡಿಯೋಗೆ. ಯಾವ ರೀತಿ ಇದೆ ಅಂತ ನೋಡಿ ವಿಡಿಯೋ ಎಂಡ್ವರೆಗೂ ನೋಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಕಂದ ಹಾಯ್ Stop. ಆ ಥರ ರೋಲ್ ಮಾಡೋದು ಅಲ್ಲೇ ನಿಂತ್ಕೊಂಡು ಮೇಲ್ಗಡೆ ಹೆಂಗೆ ಇಡಿ ಇದೆಲ್ಲ ಒಳಗಡೆ ಇದಿಲ್ಲ ಅದು ಹೊರಗಡೆ ಸರಿ ನೋಡಿ ಹೇಳ್ಬೇಕಂದ್ರೆ ಕರಿಬೇಕು ನೋಡಿ ನನ್ನ ಏನು ಆಡ್ತಿದ್ದೆ ಡ್ಯಾನ್ಸ್ ಆಡು ಮತ್ತೆ ಹೆಜ್ಜೆ ಇಡು ಹೆಜ್ಜೆ ಇಡು ಪುಟ್ಟ ಪುಟ್ಟ ಹೆಜ್ಜೆ ಜಿನ್ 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 ದಿಸ್ ಡ್ಯಾನ್ಸ್